ಓ 1 ಕೆ ಜಿ ಇಂಡಿಯಾ ಫ್ರೆಂಡ್ಸ್, ಅದು 1 ಕೆ ಜಿ ಅಲ್ಲ 2 ಕೆ ಜಿ ಇತ್ತು. ಆದರೆ ತೆಗೆಯುವಾಗ ಸ್ವಲ್ಪ ಕಟ್ಟಾಗಿರೋದ್ರಿಂದ ಅದು ಗೊತ್ತಾಗ್ತಾ ಇಲ್ಲ. ನಾನು ನಿನ್ನೆಂದು ಶಾರ್ಟ್ ವೀಡಿಯೋ ಹಾಕಿದ್ದೆ, ಇದು ಏನು ಅಂತ. ತುಂಬ ಜನ ಹಾಕಿದ್ರಿ, ಸ್ವೀಟ್ ಪೊಟ್ಯಾಟೊ ಗೆಣಸು ಅಂತ ಅಂದ್ಬಿಟ್ಟು. ಇನ್ನು ಕೆಲವರು ತೆಲುಗಿನವರು ಕೂಡ ಹಾಕಿದರು ಅವ್ರದ್ದು ಭಾಷೆಯಲ್ಲಿ. ಇವತ್ತು ಅದರ ಹಾರ್ವೆಸ್ಟಿಂಗ್ ವೀಡಿಯೋ ಹಾಕ್ತಾಯಿದ್ದೀನಿ. ಇದು ನಾವು ನೆಟ್ಟಿದ್ದಲ್ಲ, ತನ್ನಷ್ಟಕ್ಕೆ ಅದು ಬೆಳೆದಿದ್ದು, ಬಿಸಾಕಿದ್ದು ಬೆಳೆದಿದ್ದು ಅಷ್ಟೇ. ತುಂಬ ಸಿಕ್ಕಿದ್ದು ನೋಡಿ, ತುಂಬ ಮಣ್ಣಿದೆ, ಅದನ್ನು ನಾವು ಇಲ್ಲಿ ತುಳಿತಾ ಇದ್ದೇವೆ. ಹಾಗೆ ನಾವು ಬೆಳೆಸಿದರೆ ಬಹುಶಃ ಅದು ಅಷ್ಟು ಆಗ್ತಾ ಇರಲಿಲ್ಲೋ ಏನೋ. ನೋಡಿ ಇಲ್ಲಿ ಅಪ್ಪಿ ಬರ್ತಾ ಇದ್ದಾಳೆ ಅದನ್ನು ಕೊಯ್ಯೋದಕ್ಕೆ, ಅವಳೇ ಅದಕ್ಕೆ ಬಿಟ್ಟು. ಮೊದಲು ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ. ಸಾಮಾನ್ಯವಾಗಿ ನಾವು ಅದರ ಬಳ್ಳಿಯನ್ನು ಎಳೆದ ತಕ್ಷಣ ಅದರ ಗಡ್ಡೆ ಎಲ್ಲ ಹೊರಗೆ ಬರುತ್ತೆ. ಆದರೆ ಇದು ಸ್ವಲ್ಪ ಮಣ್ಣು ಸ್ವಲ್ಪ ಲೂಸ್ ಇತ್ತು, ಅದರಿಂದ ಮಣ್ಣಿನ ಒಳಗೆ ಹೋಗಿತ್ತು. ಕೆಲವೆಲ್ಲ ಇಲಿ ಹೆಗ್ಗಣ ಎಲ್ಲ ತಿಂದುಬಿಟ್ಟಿವೆ. ಸ್ವಲ್ಪ ನಮಗೆ ಸಿಕ್ಕಿದೆ ಅಷ್ಟೇ. ಆದರೆ ಒಂದು ಗೆಡ್ಡೆ ಸಾಧಾರಣ ಒಂದು 2 ಕೆ ಜಿ ಅಷ್ಟಿತ್ತು. ನೋಡಿ, ಅವಳು ಅದನ್ನು ಮೊದಲು ಕಟ್ ಮಾಡ್ತಾ ಇದ್ದಾಳೆ, ಆಮೇಲೆ ಬಳ್ಳಿಯನ್ನು ಕೂಡ ಕಟ್ ಮಾಡ್ತಾ ಇದ್ದಾಳೆ. ನೋಡಿ, ಅದು ಹೆಗ್ಗಣ ತಿಂದಿದ್ದು ದೊಡ್ಡದೊಂದು ಗೆಣಸಿನ ಗಡ್ಡೆ. ಅದು ಹಾಗೆ ಬಿಸಾಕಿದ್ದು. ಅದು ಸ್ವಲ್ಪ ಮಣ್ಣೆಲ್ಲ ಸ್ವಲ್ಪ ನುಸುಳಿದ್ದ ಕಾರಣ ಅದರಲ್ಲಿ ತುಂಬ ಚೆನ್ನಾಗಿ ಬೆಳೆದಿದೆ. ಬಿಸಿಲು ಕೂಡ ಬೀಳ್ತಾ ಇತ್ತಲ್ಲ, ಬಿಸಿಲು ಮುಖ್ಯ. ಯಾವುದೇ ಒಂದು ಮರ ಗಿಡ ಬೆಳಿಬೇಕಾದ್ರೆ ಬಿಸಿಲು ಮತ್ತು ನೀರು ಮುಖ್ಯ. ಬರೀ ನೀರಿದ್ರೂ ಪ್ರಯೋಜನ ಇಲ್ಲ. ನೋಡಿ, ಅಲ್ಲಿ ಅಗಿತಾ ಇದ್ದಾಳೆ. ಅಲ್ಲಿ ಕೂಡ ಒಂದು ಗೆಡ್ಡೆ ಇದೆ. ಬರೀ ಇಲಿ ಹೆಗ್ಗಣ ಮಾತ್ರ ಅಲ್ಲ, ಅಲ್ಲಿ ಸಂಧಿಪದಿ, ಶತಪದಿ, ಅದು ಮೆಲ್ಲಿಪಡಿ, ಸೆಂಟಿಪಿಡಿ ಅಂತೆಲ್ಲ ಹೇಳ್ತಾರಲ್ಲ, ತುಳುವಲ್ಲಿ ತೇರಂಟೆ ಅಂತ ಹೇಳ್ತಾರೆ, ಅದು ಕೂಡ ತಿಂದಿವೆ. ನೋಡಿ, ಇಲ್ಲೊಂದು ಗೆಡ್ಡೆ ಇದೆ, ಅದು ಸ್ವಲ್ಪ ಚಿಕ್ಕದು. ದೊಡ್ಡ ದೊಡ್ಡ ಗೆಡ್ಡೆ ಇತ್ತು ಅದರಲ್ಲಿ ಗೆಣಸು. ನಮ್ಮ ಅಪ್ಪಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋ ಕಾರಣ ಗೆಡ್ಡೆ ಸ್ವಲ್ಪ ಬಂದಿದೆ. ನೋಡಿ, ಅದು ಸಾಧಾರಣ ದೊಡ್ಡದಿತ್ತು. ನಾವು ಬೇರೆ ಕಡೆ ಕೂಡ ಮಾಡಿದ್ದೆವು ಅದನ್ನು ಗೆಣಸಿನದ್ದು, ಆದರೆ ಅದು ಚೆನ್ನಾಗಿ ಬರಲಿಲ್ಲ. ಯಾಕಂದರೆ ಅದು ಮರದ ಅಡಿಯಲ್ಲಿತ್ತು, ಮರದ ನೀರೆಲ್ಲ ಬಿದ್ದು ಅದು ಅಷ್ಟು ಚೆನ್ನಾಗಿ ಬಂದಿಲ್ಲ. ಅದಕ್ಕೆ ಬಿಸಿಲು ಕೂಡ ಅಷ್ಟು ಬೀಳ್ತಾ ಇರಲಿಲ್ಲ. ಇಲ್ಲಿ ತುಂಬ ಚೆನ್ನಾಗಿ ಬಿಸಿಲು ಬೀಳ್ತಾ ಇತ್ತಲ್ಲ, ಅದರಿಂದ ಬಹುಶಃ ತುಂಬ ಚೆನ್ನಾಗಿ ಆಗಿತ್ತು. ಅದರಲ್ಲಿ ಹೂ ಬರುವಾಗ ನಮಗೆ ಗೊತ್ತಾಗುತ್ತೆ ಅದನ್ನು ಹಾರ್ವೆಸ್ಟಿಗೆ ಅದು ರೆಡಿ ಆಗಿದೆ ಅಂತ. ನೋಡಿ, ಅದು ಕಟ್ಟಾಯಿತು ಆ ದೊಡ್ಡ ಗೆಡ್ಡೆ. ಗೆಣಸನ್ನು ಗ್ಯಾಸ್ ಅಂತ ಹೇಳ್ತಾರೆ, ನಿಜ ಗ್ಯಾಸ್ ಇದೆಯಲ್ಲೋ ಗೊತ್ತಿಲ್ಲ, ಆದರೆ ಅದು ಹೆಲ್ತಿಗಂತೂ ತುಂಬಾ ಬೆನಿಫಿಟ್ ಇದೆ ಅದರಿಂದ. ಇದು ಡಯಾಬಿಟೀಸ್ ಇರುವವರು ಕೂಡ ಇದನ್ನು ತಿನ್ಬೋದು ಅಂತ ಹೇಳ್ತಾರೆ. ನೋಡಿ, ಅವಳು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದಾಳೆ. ಇಲ್ಲೇ ಒಂದು ಇದರಲ್ಲಿ ಅದು ಸಿಕ್ಕಿದ್ದು ದೊಡ್ಡ ಗೆಡ್ಡೆ ನಮಗೆ. ಅದು ಮಾತ್ರ ಕಟ್ಟಾಗಿತ್ತು. ಅದು ತುಂಬ ಉದ್ದ ಇದ್ದ ಕಾರಣ ನಮಗೆ ಅದನ್ನು ಪೂರ್ತಿ ತೆಗೆಯೋದಕ್ಕೆ ಆಗಲಿಲ್ಲ. ಹಾಗೆ ಕಟ್ ಮಾಡಿ ತೆಗೆದಿರೋದು. ಕೆಲವೊಂದೆಲ್ಲ ಸುಮ್ಮನೆ ಬೇರು ಮಾತ್ರ ಹೋಗಿರೋದು. ಸ್ವಲ್ಪ ದಪ್ಪಗಿನ ಬೇರಿದ್ದರೆ ಅದರಲ್ಲಿ ಗೆಡ್ಡೆ ಇದೆ ಅಂತ ಅರ್ಥ. ಇಲ್ಲೊಂದು ದಪ್ಪಗಿನ ಬೇರಿತ್ತು. ನೋಡಿ, ಅವಳು ಎಳಿತಾ ಇದ್ದಾಳೆ. ಬೇರಿನ ಗಾತ್ರ ನೋಡುವಾಗ ತುಂಬ ದೊಡ್ಡ ಗೆಣಸು ಇರ್ಬೋದು ಅಂತ ನಾವು ಅನ್ಕೋತಾ ಇದ್ವಿ, ಆದರೆ ನೋಡುವಾಗ ಗೊತ್ತಾಯಿತು. ನೋಡಿ, ಪಾಪ ಅಪ್ಪಿ ಕೂಡ ತುಂಬ ಇಂಟ್ರೆಸ್ಟಲ್ಲಿ ಎಳಿತಾ ಇದ್ಲು, ಆದರೆ ನೋಡುವಾಗ ಅದರಲ್ಲಿ ಏನಿರಲಿಲ್ಲ, ಸಣ್ಣ ಬೇರು. ಅದ್ರ ನೋಡಿ ಅಷ್ಟೇ ದೊಡ್ಡೊಂದು ಗಡ್ಡೆ ಇದ್ದಿದ್ದಷ್ಟೇ, ಅಷ್ಟು ದೊಡ್ಡದು ಏನಿರಲಿಲ್ಲ. ನೆಕ್ಸ್ಟ್ ನೋಡಿ, ಇಲ್ಲಿ ಇದು ಬೆಂಡೆಕಾಯಿ ಗಿಡ. ನಾವು ಬೆಂಡೆಕಾಯಲ್ಲಿ ಅದರದ್ದು ಒಂದೊಂದು ಬೆಂಡೆಕಾಯಿ ಬಿಟ್ಟಿದ್ದೇವೆ ನೋಡಿ, ಅದರಲ್ಲಿ ಅದರ ಬೀಜ ಇದೆ. ಅದನ್ನು ತೆಗೆದು ಮತ್ತೆ ಬೀಜ ಹಾಕಿದರೆ ಆಯಿತು, ಚೆನ್ನಾಗಿ ಬೀಜದಿಂದ ಅದು ಬರುತ್ತೆ. ಅದರಲ್ಲೇ ಒಣಗಿದರೆ ತುಂಬಾ ಒಳ್ಳೆಯದು ಅಂತ, ಅದಕ್ಕೆ ಹಾಗೆ ಬಿಟ್ಟಿದ್ದೇವೆ ನಾವು ಅದರಲ್ಲಿ. ನೋಡಿ, ನೀವು ಮನೆಯಲ್ಲೇ ಮಾಡೋದಿದ್ದರೆ ಈ ಥರ ಮಾಡ್ಕೋಬೋದು ಬೀಜವನ್ನು. ನೋಡಿ, ಅವಳು ಇನ್ನೂ ಅಗೆಯುತ್ತಿದ್ದಾಳೆ. ನಮಗೆ ಸಾಧಾರಣ ಒಂದು 2-3 ಕೆ ಜಿ ಸಿಕ್ಕಿದೆ. ನೋಡಿ, ಆ ದೊಡ್ಡದು ಇಲ್ಲಿದೆ. ನೋಡಿ, ಇಲ್ಲಿ ಅದು ಪೂರ್ತಿ ಬರಲಿಲ್ಲ, ನಾವು ಅದನ್ನು ಕಟ್ ಮಾಡಿ ತೆಗೆದಿರೋದು. ಅದು ಅಷ್ಟು ದೊಡ್ಡದಿದೆ ಅಂತ ನಮಗೆ ಇಮ್ಯಾಜಿನೇಷನ್ ಇರಲಿಲ್ಲ, ಅದರಿಂದ ಅದನ್ನು ಕಟ್ ಮಾಡಿ ತೆಗಿಬೇಕಾಯಿತು. ಅದನ್ನೇ ನಾನು ನಿನ್ನೆ ವೀಡಿಯೋದಲ್ಲಿ ಹಾಕಿದ್ದೆ. ತುಂಬ ಉದ್ದಕ್ಕಿತ್ತು, ಇನ್ನೂ ಉದ್ದ ಇತ್ತು, ಆದರೆ ನಮಗೆ ಅದನ್ನು ಪುನಃ ಕಟ್ ಮಾಡಿದ್ದನ್ನು ಜಾಯಿಂಟ್ ಮಾಡಲಿಕ್ಕೆ ಆಗಲಿಲ್ಲ, ಅದರಿಂದ ಅಷ್ಟೇ ತೋರಿಸಿರೋದು. ನೋಡಿ, ಎಳಿತಾ ಇದ್ದಾಳೆ. ಯಾವುದೇ ಮರ ಗಿಡ ಆಗಲಿ ಹೊಸ ಮಣ್ಣಲ್ಲಿ ಸ್ವಲ್ಪ ಬೇಗ ಬೆಳಿತೇವೆ, ಹಾಗೆ ಫಲ ಕೂಡ ತುಂಬ ಚೆನ್ನಾಗಿ ಕೊಡ್ತೇವೆ ಒಮ್ಮೆ. ಮತ್ತೆ ಆದರೂ ಪುನಃ ಹಿಂದಿನ ದಾರಿಯನ್ನೇ ಹುಡುಕ್ತೇವೆ ಅಂತ ಹೇಳ್ಬೋದು. ಇದು ಕೂಡ ಹೊಸ ಮಣ್ಣಾಗಿರೋದ್ರಿಂದ ಇಲ್ಲಿ ಚೆನ್ನಾಗಿ ಬೆಳೆದಿತ್ತು. ಹಾಗೆ ಸ್ವಲ್ಪ ಬಿಸಿಲು ಕೂಡ ಚೆನ್ನಾಗಿತ್ತಲ್ಲ, ಹಾಗೆ ನಾವೇನು ಹಾಕದೇನೆ ತುಂಬ ದೊಡ್ಡ ದೊಡ್ಡ ಗೆಡ್ಡೆ ಬಂದಿತ್ತು ಅದರಲ್ಲಿ. ನಾವು ಸ್ವಲ್ಪ ಮುಂಚೆನೇ ಅದನ್ನು ತೆಗಿಬೇಕಿತ್ತು, ಅದು ನಮಗೆ ಗೊತ್ತಾಗಲಿಲ್ಲ. ಮೊನ್ನೆ ನೋಡುವಾಗ ಅದರಲ್ಲಿ ಹೂ ಬಂದಿತ್ತು. ಹೂ ಬಂದರೆ ಅದರಲ್ಲಿ ಗಡ್ಡೆ ಇದೆ ಅಂತ ಲೆಕ್ಕ ಅಂತ ಹೇಳ್ತಾರೆ. ಅದರಿಂದ ನಾವು ಅದನ್ನು ಇವಾಗ ಹಾರ್ವೆಸ್ಟ್ ಮಾಡ್ತಾ ಇದ್ದೇವೆ.
ಅದನ್ನು ನೆಡೋದು ಕೂಡ ತುಂಬ ಸುಲಭ. ಅದರೊಂದು ಕಟ್ ಮಾಡಿ ಒಂದು ಚೆನ್ನಾಗಿ ಒಂದು ಸಾಲಾಗಿ ಮಾಡಿದರೆ, ಅದು ನಾವು ಇದು ಏನಪ್ಪ ಕುಕ್ಕುಂಬರ್ ಸೌತೆಕಾಯಿಗೆ ಇದು ಮಾಡ್ತೀವಲ್ಲ ಅದೇ ಥರ ಮಾಡಿದ್ರೂ ತುಂಬ ಚೆನ್ನಾಗಿ ಆಗುತ್ತೆ. ಕಟ್ ಮಾಡಿಬಿಟ್ಟು ಸಣ್ಣ ಸಣ್ಣ ಬಳ್ಳಿಯನ್ನು ನೆಡೋದು ಅಷ್ಟೇ. ದೊಡ್ಡ ಆರೈಕೆ ಏನು ಬೇಕಾಗಿಲ್ಲ. ನಿಮ್ಮಲ್ಲಿ ಸುಡುಮಣ್ಣು ಇಲ್ಲ ಬೂದಿ ಏನಾದರೂ ಇದ್ದರೆ ಅಷ್ಟು ಸಾಕು. ಅದಕ್ಕೆ ಬೇರೆ ಏನು ಹಾಕೋ ಅಗತ್ಯವೇ ಇಲ್ಲ. ಒಳ್ಳೆ ಬಿಸಿಲು ಬಂದರೆ ಸಾಕು, ನೀರು ಕೂಡ ಇದ್ದರೆ ಸಾಕು. ನೆಲದ ಅಡಿಯಲ್ಲಿ ಆಗುವಂಥ ಗೆಣಸಾಗಲಿ ಗೆಡ್ಡೆ ಯಾವುದೇ ಆಗಲಿ ತರಕಾರಿ ಆಗಲಿ ತುಂಬ ಒಳ್ಳೆಯದಂತೆ ಆರೋಗ್ಯಕ್ಕೆ. ಯಾಕಂದರೆ ಅಷ್ಟೊಂದು ಕೆಮಿಕಲ್ಸ್ ಹೋಗೋದಿಲ್ಲ ಅಂತಾರೆ. ಆದರೆ ಇವಾಗ ಮೇಲೆ ಹಾಕಿದರೂ ಕೂಡ ಮಣ್ಣಿಗೆ ಹೋಗ್ತದಲ್ಲ. ಆದರೆ ಇಲ್ಲಿ ನಾವು ಯಾವುದೇ ಕೆಮಿಕಲ್ಸ್ ಏನೂ ಹಾಕಿಲ್ಲ, ಅದರಿಂದ ತುಂಬಾ ಒಳ್ಳೆಯದಿದೆ. ನೋಡಿ ತೆಗಿತಾ ಇದ್ದಾಳೆ, ಬರ್ತಾ ಇಲ್ಲ ಅದು, ಅಷ್ಟು ಉದ್ದ ಇತ್ತಲ್ಲ ನೋಡಿ ಬಂತು. ಆದರೆ ಇದು ಕಟ್ಟಾಗಿತ್ತು. ಭರ್ಜರಿಯಾಗಿ ಒಂದು 2 kg ಇತ್ತು ಅದು. ಸ್ವಲ್ಪ ಅದೇ ನಾನು ಹೇಳಿದ್ನಲ್ಲ ಶತಾಬದಿ ಎಲ್ಲ ಸ್ವಲ್ಪ ತಿಂದು ಇದಾಗಿದೆ ಅಷ್ಟೇ. ಅದನ್ನು ಕಟ್ ಮಾಡಿ ಮತ್ತೆ ಆಚೆ ಮಾಡಿದ್ದು ಅಷ್ಟೇ. ನಾವು ಅದನ್ನು ತೊಳೆದು ಬೇಯಿಸಿ ತಿಂದು ಕೂಡ ಆಗಿದೆ. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿ. ಎಷ್ಟು ಸ್ವೀಟ್ ಆಗಿತ್ತು ಅಂದರೆ ಅದರಲ್ಲಿ ಹಲ್ವ ಮಾಡ್ಬೋದಿತ್ತು. ನಾವೇನು ಮಾಡಿಲ್ಲ, ನಾವು ಅದನ್ನು ಬೇಯಿಸಿ ತಿಂದುಬಿಟ್ವಿ. ನೋಡಿ ತುಂಬ ಚೆನ್ನಾಗಿತ್ತು. ಆದರೆ ಸ್ವಲ್ಪ ಅದೇ ಶತಾಬದಿ ಎಲ್ಲ ಸ್ವಲ್ಪ ತಿಂದಿದ್ದು ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಂದನೆಗಳು.